ಇಲ್ಲಿಂದ ನೆಕ್ಸ್ಟ್ ನಾವು ಹಲಾಸನಕ್ಕೆ ಹೋಗೋಣ. ಸೊ ಹಲಾಸನದಲ್ಲಿ ಏನು ಮಾಡ್ತೀವಿ ಅಂದರೆ ಸರ್ವಾಂಗಾಸನದಲ್ಲಿ ಕಾಲೇನು ಮೇಲೆ ತರ್ತೀವಲ್ಲ, ಸೊ ಅಲ್ಲಿಂದ ನಾವು ನಿಧಾನವಾಗಿ ಕಾಲನ್ನು ರಿಲೀಸ್ ಮಾಡಿ ನೆಲಕ್ಕೆ ಟಚ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇಲ್ಲಿ ನಿಮಗೆ ಎಷ್ಟು ರಿಲೀಸ್ ಮಾಡೋಕ್ಕಾಗುತ್ತೋ ಅಷ್ಟೇ ಕಾಲನ್ನು ರಿಲೀಸ್ ಮಾಡಿ. ತುಂಬ ಸ್ಟ್ರೆಸ್ ತೊಗೊಂಡು ಕಂಪ್ಲೀಟ್ ಟಚ್ ಮಾಡಬೇಕು ಅಂತ ಮಾಡೋಕ್ಕೆ ಹೋಗಬೇಡಿ. ಎಷ್ಟು ಕಂಫರ್ಟಬಲಾಗಿ ಮಾಡ್ಬೋದು ಅಷ್ಟೇ ಮಾಡಿ. ಎಸ್, ನಿಧಾನವಾಗಿ ಉಸಿರು ತೊಗೊಳ್ಳಿ. ಎರಡೂ ಕಾಲನ್ನು ಮೇಲೆತ್ತಿ ಕೈಯನ್ನು ಸೊಂಟದ ಹತ್ರ ಎತ್ಕೊಂಡು ಸೊಂಟವನ್ನು ಲಿಫ್ಟ್ ಮಾಡಿ. ಎಸ್, ಇಲ್ಲಿಂದ ನಿಧಾನಕ್ಕೆ ಕಾಲನ್ನು ನೆಲದ ಕಡೆಗೆ ತೊಗೊಬನ್ನಿ. ಎಸ್, ನಿಧಾನವಾಗಿ ಕಾಲನ್ನು ನೆಲದ ಮೇಲಿಟ್ಟು ಎರಡೂ ಕೈಯನ್ನು ರಿಲೀಸ್ ಮಾಡಿ. ಕೈಯನ್ನು ನೆಲದ ಮೇಲೆ ಇಟ್ಕೊಳ್ಳಿ. ಇಲ್ಲೂ ಮಂಡಿ ಸ್ಟ್ರೇಟ್ ಆಗಿರಬೇಕು, ಮೇಂಟೈನ್ ಮಾಡಿ. ಉಸಿರಾಡಿ. ನಿಧಾನವಾಗಿ ಕಾಲನ್ನು ಮತ್ತೆ ಮೇಲೆತ್ತಿ. ಎಸ್, ನಿಧಾನವಾಗಿ ಸೊಂಟವನ್ನು ಕೆಳಗಿಳಿಸಿ ಕಾಲನ್ನು ರಿಲೀಸ್ ಮಾಡಿ. ಶವಾಸನಕ್ಕೆ ಬನ್ನಿ, ಮತ್ತೆ ಕಣ್ಮುಚ್ಚಿ. ನೋಡಿ ಹೇಗೆ ನಿಮ್ಮ ಕಂಪ್ಲೀಟ್ ದೇಹ ಸ್ಟ್ರೆಚ್ ಆದಂಗೆ ಅನ್ನಿಸ್ತಾ ಇದೆ ನಿಮಗೆ ಅಂತ. ವಿಪರೀತ ಕರಣಿ, ಸರ್ವಾಂಗಾಸನ ಮತ್ತು ಹಲಾಸನ, ಈ ಮೂರು ಆಸನ ಮಾಡಿದಾಗ ಏನಾಗುತ್ತೆ, ನಮ್ಮ ಪೆಲ್ವಿಕ್ ಏರಿಯಾದಲ್ಲಿ ಏನು ಪ್ರಾಣಶಕ್ತಿ ಏನಿರುತ್ತೆ, ಅಪಾನ ವಾಯು ಅಂತ ಏನು ಕರಿತೀವಿ, ಅದರ ಬ್ಲಾಕೇಜಸ್ನೆಲ್ಲ ರಿಲೀಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅಪಾನ ವಾಯು ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಎಸ್. ಸೊ ಇಲ್ಲಿಂದ ನೆಕ್ಸ್ಟ್ ಬಂದು ನಾವು ಲಂಬಾರ್ ಸ್ಟ್ರೆಚ್ ಆಸನಕ್ಕೆ ಹೋಗೋಣ. ಎರಡೂ ಕೈಯನ್ನು ನಿಧಾನವಾಗಿ ನಿಮ್ಮ ಭುಜದ ನೇರವಾಗಿ ಇಟ್ಕೊಳ್ಳಿ. ಎಸ್, ಹಸ್ತ ನೆಲವನ್ನು ನೋಡಲಿ. ಎರಡೂ ಕಾಲನ್ನು ಮಡಚಿ. ಓಕೆ, ಇಲ್ಲಿಂದ ಕುತ್ತಿಗೆ ಫಸ್ಟ್ ನೇರವಾಗಿ ಇಟ್ಕೊಳ್ಳಿ. ಉಸಿರನ್ನು ಬಿಡುತ್ತಾ ನಿಧಾನವಾಗಿ ಕಾಲುಗಳನ್ನು ಬಲಗಡೆಗೆ ತಿರುಗಿಸಿ, ನಿಮ್ಮ ಕುತ್ತಿಗೆಯನ್ನು ಎಡಗಡೆಗೆ ತಿರುಗಿಸಿ. ಆಪೋಸಿಟ್ ಸೈಡ್ಗೆ ಟ್ವಿಸ್ಟ್ ಮಾಡ್ತೀರಾ ಬಾಡಿಯನ್ನು. ಎಷ್ಟು ಟ್ವಿಸ್ಟ್ ಮಾಡೋಕ್ಕಾಗುತ್ತೋ ಬಾಡಿನ ಅಷ್ಟು ಟ್ವಿಸ್ಟ್ ಮಾಡ್ತೀರ. ಇಲ್ಲಿಂದ ಮತ್ತೆ ಉಸಿರು ತಗೊಂಡು ವಾಪಸ್ ಮಧ್ಯಕ್ಕೆ ಬನ್ನಿ. ಉಸಿರನ್ನು ಹೊರಗಾಕ್ತಾ ಮತ್ತೆ ಕಾಲನ್ನು ಎಡಗಡೆಗೆ ತಿರುಗಿಸಿ, ಕುತ್ತಿಗೆಯನ್ನು ಬಲಗಡೆಗೆ ತಿರುಗಿಸಿ. ಕಂಪ್ಲೀಟ್ ಆಗಿ ಸ್ಟ್ರೆಚ್ ಮಾಡಿ ಬಾಡಿನ. ತಗೊಳ್ತಾ ವಾಪಸ್ ಮಧ್ಯಕ್ಕೆ ಬನ್ನಿ. ನಿಧಾನವಾಗಿ ಎರಡು ಕಾಲನ್ನು ರಿಲೀಸ್ ಮಾಡಿ, ಕೈಯನ್ನು ರಿಲೀಸ್ ಮಾಡಿ ಶವಾಸನಕ್ಕೆ ಬನ್ನಿ. ಇಲ್ಲಿಂದ ಕೊನೆಯ ಆಸನ ಏನು ಮಾಡೋಣ, ಸುಪ್ತ ಬದ್ಧ ಕೋಣಾಸನ. ಸೊ ಹೇಗೆ ಮಾಡ್ತೀರಾ ಸುಪ್ತ ಬದ್ಧ ಕೋಣಾಸನ? ನಿಧಾನವಾಗಿ ಎರಡೂ ಕಾಲನ್ನು ಮಡಚಿ. ಎಸ್. ಸೊ ನಿಮ್ಮ ಎರಡೂ ಪಾದಗಳು ಒಂದಕ್ಕೊಂದನ್ನು ತಾಗಿಸಿ, ಕೈಗಳೆರಡು ನಿಮ್ಮ ದೇಹದ ಪಕ್ಕದಲ್ಲಿರಲಿ. ಇಲ್ಲಿ ಹೋಲ್ಡ್ ಮಾಡಿ. ಎಸ್, ಕಣ್ಣನ್ನು ಮುಚ್ಚಿ ಹೋಲ್ಡ್ ಮಾಡಿ. ಮೇಂಟೈನ್ ಮಾಡಿ ಪಾಸ್ಚರ್ನ. ಅಬ್ಸರ್ವ್ ಮಾಡಿ ಹೇಗೆ ನಿಮ್ಮ ಪೆಲ್ವಿಕ್ ಮಸಲ್ಸ್ ಅಲ್ಲಿ ಸ್ಟ್ರೆಚ್ ಫೀಲ್ ಆಗ್ತಿದೆ ನಿಮಗೆ ಅಂತ. ಮೇಂಟೈನ್ ಮಾಡ್ತಾ ಇರಿ. ನಿಧಾನವಾಗಿ ಎರಡೂ ಕಾಲನ್ನು ಮೇಲೆತ್ತಿ ಕಾಲನ್ನು ರಿಲ್ಯಾಕ್ಸ್ ಮಾಡಿ ಶವಾಸನದಲ್ಲಿ. ಉಸಿರು ತಗೊಂಡು ಉಸಿರನ್ನು ಹೊರಗಾಕಿ ನಿಧಾನವಾಗಿ ಬಲಗೈಯನ್ನು ಮೇಲೆತ್ತಿ ಬಲಗಡೆಗೆ ತಿರುಕೊಳ್ಳಿ. ಎರಡೂ ಕೈನ ಸಹಾಯದೊಂದಿಗೆ ಸಿಟ್ಟಿಂಗ್ ಪೊಸಿಷನ್ಗೆ ಬನ್ನಿ. ಸುಖಾಸನದಲ್ಲಿ ಕುತ್ಕೊಳ್ಳಿ. ಈಗ ಇಲ್ಲಿಂದ ಕಪಾಲಭಾತಿ ಪ್ರಾಣಾಯಾಮನ ಪ್ರಾಕ್ಟೀಸ್ ಮಾಡೋಣ. ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ಎಡಗೈಯಲ್ಲಿ ಚಿನ್ಮುದ್ರೆಯನ್ನು ತಗೊಳ್ಳಿ. ಬಲಗೈಯನ್ನು ಹೊಟ್ಟೆ ಮೇಲೆ ಇಟ್ಕೊಳ್ಳಿ. ಕಣ್ಮುಚ್ಚಿ ದೀರ್ಘವಾದ ಉಸಿರನ್ನು ತಗೊಳ್ಳಿ. ಈಗ ಉಸಿರನ್ನು ಹೊರಗಾಕಿ ಕೊನೆಯ ಸುತ್ತು ಮತ್ತೆ ಉಸಿರನ್ನು ತಗೊಳ್ಳಿ.
ಆಗಿ ನಮಸ್ಕಾರ ಮುದ್ರೆಯನ್ನು ಅಡಾಪ್ಟ್ ಮಾಡಿ ಸೆಷನ್ ಅನ್ನು ಇಲ್ಲಿಗೆ ಮುಗಿಸೋಣ. ಉಸಿರು ತಗೊಳ್ಳಿ. ಓಂ ಶಾಂತಿ ಶಾಂತಿ ಶಾಂತಿ. ಹಸ್ತಘರ್ಷಣೆ, ಕಣ್ಣಿನ ಸುತ್ತ ಶಾಖ ಕೊಡಿ. ನಿಧಾನವಾಗಿ ಕಣ್ಣನ್ನು ಓಪನ್ ಮಾಡಿ. ನೋಡಿದ್ರಲ್ಲ ಇವತ್ತಿನ ಸಂಚಿಕೆಯಲ್ಲಿ ಮೇಲ್ ರಿಪ್ರೊಡಕ್ಟಿವ್ ಹೆಲ್ತ್ ಅಂದ್ರೇನು, ಅವರಿಗೆ ಯಾವ ರೀತಿ ಸಮಸ್ಯೆ ಬರುತ್ತೆ, ಆ ಸಮಸ್ಯೆಗೆ ಯಾವ ರೀತಿ ನಾವು ಲೈಫ್ ಸ್ಟೈಲ್ ಕರೆಕ್ಷನ್ ಮಾಡಬೇಕು, ಯಾವ ರೀತಿ ಯೋಗಾಭ್ಯಾಸ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು ಅಂತ ಕಲ್ತ್ಕೊಂಡ್ವಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತಷ್ಟು ಆಸನ ಪ್ರಾಕ್ಟೀಸ್ಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.